नमस्कार सोनी नाइन न्यूज के स्वागत है, नानु सोनिका। मोदी के मुख्यांश बीदर और रस्ते कौट सेतु दुस्ती कौट बड़ी दलित संघर्ष समिति जनरल मुस्तफर नेतृत्व में धरणी सत्याग्रह श्री सिद्धेश्वर ट्रस्ट जनवरी 7 रंदु स्वामी समस्त कल्याण मंटप उचित सामूहिक विवाह नोंदणी के नवंबर 29 कोने दिन निवृत्त सैनिक नरसिंह चौड़ेकर भगत सिंग ब्रिगेड बीदर नगर हृदय स्पर्शी स्वागत आत्मीय सन्मान दीपावली हब्बी नवंबर 10-17 रे पटाखी माराटवकाश आग्रह बीदर जिले पटाखी व्यापार प्रतिभा भारती तूकिन बीरीबि ग्राम पंचायत में रस्ते कामगारी पूर्णगे बिल पास विरुद्ध क्रम ग्रामस्थर वाय अर्मन गोस्वामी बंधन खंडी एबिवीपि बीदर जिला शाखे वत बृहत् प्रतिभा सवर बीदर जिले बीदर और 4 वर्ष हदगेट होगी रस्ते दुस्ति अतिवृष्टिया हालांकि बीदर और राष्ट्रीय हद्दारियों कौट ग्राम बलिया मंजुरा नदी मेले निर्माण सेतुवे दुस्ति कामगारी प्रारंभ महात्मा प्रोफेसर बी कृष्णप्प स्थापित कर्नाटक राज्य दलित संघर्ष समिति आर तालूका संचालक धनराज मुस्तुपुरी नेतृत्व में कौट ग्राम भगत सिंग वृत्त बड़ी अनिर्दिष्टावधि धरणी सत्याग्रह हमको बीदर जिले बीदर और हद्दारी मेलन कौट सेतुवे रिपेरी हाद रस्ते दुस्ति आग्रह कांग्रेस दलित संघर्ष समिति कार्यकर्त धरणी नौट सेतुवे बड़ी धरणी आरंभ कार्यकर्त सरकार अधिकारी विरद्ध घोषणे कूगि आक्रोश होरहाकर्भ में धरणी स्थल के भेटी प्रतिभा बेबल सूची विधानपरिषत् सदस्य विजय सिंग कड़े 6 तिंते हालांकि नानु गमन बंद कौट सेतुवे मेल संचार निषेध आद ना गडिभाग जन साकु तौंदे अधिकारी का सर जन बेड़े स्पंदे मुद्दे दिन नानु इवर जो होराट के इतनी स्थल अधिकारी एचरक बीदर और रस्ते मेले मोदी तास मरली बरबहित मरली बरू सुमार 4 तास समय तक नम स्थिति हीगर जनसाम पर्स्थिति ऐन महात्मा प्रोफेसर बी कृष्णप्प स्थापित कर्नाटक दलित संघर्ष समिति और तालूकिन संचालक धनराज मुस्तुपुरी कड़े 4 तिंगल 10 सल धरणी सत्याग्रह रास्ता क्रोको हीगे हलवु रीतिया होराटे सेतुवे रस्ते दुरुस्ति कड़े 6 तिंगलिनिंद होराटे अनेक सल प्रतिभटने नडेयितु अवरदिंद बीदरवरेगे पादयात्रेयन्नु संबंधी अधिकारी मौन वह विषय में जिले जनप्रतिनिधिगळु जनर समस्ये केळुवल्लि विफलरागिद्दारे एंदु सरकार विरुद्ध दलित संघर्ष समिति तालूका संचालक धनराज मुस्तपुरी आक्रोश होरहाकिदरु कर्नाटक प्रदेश कांग्रेस समिति कार्यदर्शी शंकरराव दोड्डियवरु मातनाडुत्ता बीदर और रस्ते मेलिरुव सेतुवे मेलिंद संचार निषेधवागिरुवुदरिंद और तालूकिन जन आरोग्यदंतह तुर्तु संदर्भदल्लि संकष्ट एदुरिसबेकागिदे इन्नु ई रस्ते दुरुस्ति विषयदल्लि विलंब माडिदरे परिस्थिति नेट्टगिरुवुदिल्ल एंदु संबंधित इलाके अधिकारिगळिगे एच्चरिसिदरु स्थल के आगमित हद्दारी प्राधिकार इंजीनियर शिवप्रसाद बिरदर सेतुवे रिपेरी कामगारी टेंडर प्रक्रिया मुगिदिदे वारदोळगे कामगारी शुरुवागलिदे एंदु भरवसे नीडिदरु भरवसे हुसियादरे हद्दारी प्राधिकार कचेरी मुंदे धरणिगे कूडबेकागुत्तदे एंदु प्रतिभटना निरंतर तिळिसिदरु विश्व कन्नडिग संस्थे प्रमुख जीवन बुड्त सुबण्ण करकनळ्ळि साई कुमार सिंधे सुभाष लाद सतीश वग्गे नीति संकल्प राजरतन सिंधे रैत मुखंड रवि देवरे मारुति गणपति वासुदेव तुकाराम इद्दरु सामान्य हिंगे कष्ट इंदूर मंगलगी अंत नोटिफिकेशन प्रोसेस आगे सर एजेंसी फाइनल प्रति तिंगळु धरना कूत्कोळ्ता टेक्निकल
ಇವ್ರು ಮತ್ತೆ ಒನ್ ವೀಕ್ ಅಲ್ಲಿ ಆಗುತ್ತೆ ಒನ್ ವೀಕ್ ಅಲ್ಲಿ ಆಗುತ್ತೆ ಅಂತಾರೆ. ನೀವೆಲ್ಲಿ ನೀವು ಬೀದರ್ ಅಲ್ಲಿ ಇದೀರಾ ಗುಲ್ಬರ್ಗ ಅಲ್ಲಿ ಇದೀರಾ? ಇಲ್ದಿರ ಇವರೆಲ್ಲ ಬಂದ್ಬಿಟ್ಟು ನಿಮ್ಮ ಆಫೀಸ್ ಮುಂದೆನೆ ಧರಣಿ ಹೊಡಿತಾರ ನೋಡಿ. ನೆಕ್ಸ್ಟ್ 15 ಡೇಸ್ ಇಲ್ಲ ಆಗಿಲ್ಲ ಅಂದ್ರೆ ಅಷ್ಟೇ, ಅದು ಬೇರೆದೇನಿಲ್ಲ ಮಾಡೋದು. ಮಾಡಿ ಮಾಡಿ ಏನು ನಮ್ಮ ಕರ್ನಾಟಕ ದಲಿತ್ ರಕ್ಷಣಾ ಸಮಿತಿಯಿಂದ ಡಿ ಎಸ್ ಎಸ್ ಇಂದ ಇವತ್ತೇನು ಪ್ರತಿಭಟನೆ ಮಾಡ್ತಾರೆ, ಅದಕ್ಕೆ ನಮ್ಮ ಸಹಕಾರ ಇದೆ. ಇಲ್ಲಿ ನಮ್ಮ ಬೀದರಿಂದ ಅವರಾದ ಹೋಗೋದಕ್ಕೆ ಇವಾಗ ಎಷ್ಟು ಕಷ್ಟ ಆಗ್ತಾಯಿದೆ ಅಂದರೆ, ನಮ್ಮಂಥವ್ರಿಗೆ ಬಂದುಬಿಟ್ಟು ಇಲ್ಲಿ ಅರ್ಧ ಗಂಟೆಯಲ್ಲಿ ಹೋಗಿಬಿಟ್ಟು ಅರ್ಧ ಗಂಟೆಯಲ್ಲಿ ಬರ್ತಾಯಿದ್ವಿ ಮೊದಲು, ಇವಾಗ ಹೋಗ್ಬಿಟ್ಟು ಬರೋಕ್ಕೆ 4 ತಾಸು ಆಗ್ತಾಯಿದೆ. ಯಾಕಂದರೆ ಇಲ್ಲಿಂದ ನೀವು ಹೋಗಬೇಕು, ಚಾಂಬೋಳಿಗೆ ಹೋಗಬೇಕು, ಚಾಂಬೋಳಿಂದ ಮತ್ತೆ ಕಣ್ಗೋಳಿಗೆ ಹೋಗಬೇಕು, ಮತ್ತು ಆ ಕಡೆಯಿಂದ ಒಳಗೆ ಬರಬೇಕು. ಅಲ್ಲಿ ಸಿಂಗಲ್ ರೋಡ್ ಇದೆ, ಇನ್ನೊಂದು ಗಾಡಿ ಬಂದರೆ ಇವಾಗ 10 ನಿಮಿಷ ವೇಟ್ ಮಾಡ್ಕೊಂಡು ಬಂದಿದ್ದೀವಿ ನಾವು. ಭಾಳಷ್ಟು ಕಷ್ಟ ಆಗ್ತೈತೆ, ನಮ್ಮಂಥವ್ರಿಗೆ ಕಷ್ಟ ಆಗ್ತದೆ, ಸಾಮಾನ್ಯ ಜನಕ್ಕೆ ಏನಾಗುತ್ತೆ ಅಂತ ನಾವು ಯೋಚನೆ ಮಾಡಬೇಕು. ಅದಕ್ಕಾಗಿ ಇವಾಗ ಅಧಿಕಾರಿಗಳು ಬಂದಿದ್ದರು ಇಲ್ಲಿ, ನಾವು ಡಿ ಸಿ ಜೊತೆನೂ ಮಾತಾಡಿದ್ದೀನಿ, ಡಿ ಸಿ ಅವರು ಸಹಕಾರ ಮಾಡ್ತಾರಂತ ಹೇಳಿದ್ದಾರೆ, ಮತ್ತು ಇವಾಗಲೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿದ್ದೀವಿ. ಅವರು ಇವಾಗ 2-3 ದಿನದಲ್ಲಿ ನಮ್ಮ ಬ್ರಿಡ್ಜು ಲೈಟ್ ಮೋಟರ್ ವೆಹಿಕಲ್ಸ್ಗೆ ಓಪನ್ ಮಾಡ್ತೀವಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರ ಆಶ್ವಾಸನೆ ಕೊಡೋವರೆಗೂ ನಾವು ಇಲ್ಲಿ ನಮ್ಮ ಡಿ ಎಸ್ ಎಸ್ ಅವರು ಇಲ್ಲೇ ಕೂತ್ಕೊಳ್ತಾ ಇದ್ದಾರೆ. ಅವ್ರು ಕೂತ್ಕೊಳ್ತಾರೆ, ಒಂದ್ಸಲ ಸ್ಟಾರ್ಟ್ ಆದಮೇಲೆ ಅವ್ರು ಹೇಳ್ತಾರೆ ಇಲ್ಲಿಂದ. ಅದು ಒಂದು ಸೆಕೆಂಡು, ಮತ್ತು ಬ್ರಿಡ್ಜ್ ಕೆಲಸನೂ 15 ಡೇಸಲ್ಲಿ ಸ್ಟಾರ್ಟ್ ಮಾಡ್ತಾರಂತ ಅದು ಆಶ್ವಾಸನೆ ಹೇಳಿದ್ದಾರೆ. ನಾವು ಅವ್ರಿಗೆ ಹೇಳಿದ್ದೀವಿ ಅದೊಂದು ಮಾಡಬೇಕು, ಮತ್ತು ಇದು ಪಾಟೋಲ್ಸ್ ಎಲ್ಲ ಕಡೆ ಪಾಟೋಲ್ ಜಾಸ್ತಿ ಆಗಿದೆ, ಅದಕ್ಕೂ ಟೆಂಡರ್ ಮಾಡಿದ್ದಾರೆ, ಆದರೆ ನೀವು ಟೆಂಡರ್ಗೆ ಯಾರೂ ಬಂದಿಲ್ಲ ಅಂತ ಅದಕ್ಕೆ ಡಿಲೇ ಆಗಿದೆ ಅಂತ ಹೇಳಿದ್ದಾರೆ. ಇಲ್ಲ ಅದರದ್ದು ಏನಂತಾರೆ ಪ್ರೋಸೆಸ್ಸು ಬೇಗ ಮಾಡಿ ಇದು ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ ಈಗ. ಹೌದು, ಇವಾಗ ದುರ್ದೈವ ಏನಂದರೆ ಎಲ್ಲ ಕಡೆ ಎಲ್ಲ ರೋಡು ಕಾಂಗ್ರೆಸ್ ಸರ್ಕಾರ ಇರುವಾಗ ಭಾಳಷ್ಟು ಎಲ್ಲ ಕಡೆ ಪೂರೇ ಇಡೀ ನಮ್ಮ ರಾಜ್ಯದಲ್ಲಿ ರೋಡ್ಗಳೆಲ್ಲ ಚೆನ್ನಾಗಿತ್ತು. ಆದರೆ ಇವಾಗ ಒಂದೂವರೆ ವರ್ಷದಿಂದ ಎಲ್ಲ ರೋಡ್ಗಳು ಮಳೆಯಿಂದ, ಲಾಸ್ಟ್ ಬೆಲ್ಗಾಮ್ ಇರಲಿ, ಯಾವ ಕಡೆ ಬಾಂಬೆ ಕರ್ನಾಟಕ ಏರಿಯಲ್ಲಿ, ಹೈದರಾಬಾದ್ ಕರ್ನಾಟಕ ಇರಲಿ, ಮೈಸೂರು ಕಡೆ ಇರಲಿ, ಎಲ್ಲ ಕಡೆ ರೋಡ್ ಕೆಟ್ಟೋಗ್ತೈತೆ. ಸ್ವಲ್ಪ ಸರ್ಕಾರ ಇದಕ್ಕೆ ಗಮನ ಕೊಟ್ಟು ಏನಾದರೂ ಮಾಡಬೇಕು, ಇಲ್ಲದ್ರೆ ಜನಕ್ಕೆ ಬಹಳ ಕಷ್ಟ ಆಗ್ತೈತೆ ಅಂತ ಹೇಳ್ತೇನೆ. ಈ ಬೀದರ್ ಅವರಾದ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣ ಕೆಟ್ಟೋಗ್ಯದ, ಹಾಗೂ ಸೇತುವೆ ಕೌಟಾ ಸೇತುವೆ ಕೂಡ ಸಂಪೂರ್ಣ ಕೆಟ್ಟೋಗ್ಯದ. ಅದರಿಂದ ಸಾರ್ವಜನಿಕರಿಗೆ ಓಡಾಡಲು ಭಾಳ ತೊಂದರೆ ಆಗ್ಯದ. ಈಗಾಗಲೇ ದೊಡ್ಡ ವಾಹನಗಳು, ಸಣ್ಣ ವಾಹನಗಳು ಎಲ್ಲ ಬಂದ್ ಮಾಡಿದ್ದಾರೆ, ಒಲ್ಲಿ ವೆಹಿಕಲ್ ಚಾಲು ಇವೆ. ಇದು ಸಂಬಂಧ ಸುಮಾರು 10 ಹೋರಾಟ ಮಾಡಿದ್ದೆ ನಾವು ಇಲ್ಲಿ ತನಕ, 4 ತಿಂಗಳಲ್ಲಿ 10 ಹೋರಾಟ ಮಾಡಿದೆವು. ಧರಣಿ, ಮನವಿ ಪತ್ರ, ಪಾದಯಾತ್ರೆ, ಸತ್ಯಾಗ್ರಹ ಮತ್ತು ರಸ್ತೆ ರೋಕೋ ಆಂದೋಲನ ಭಾಳಷ್ಟು ಹೋರಾಟ ಮಾಡಿದೆವು. ಆದರೂ ಕೂಡ ಈ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾವುದೇ ಅಧಿಕಾರಿಗಳಾಗಲಿ ಅದ್ರ ಬಗ್ಗೆ ಕ್ರಮ ತೆಗೆದುಕೊಂಡಿಲ್ಲ. ಹೋದ ತಿಂಗಳ 5ನೇ ತಾರೀಕು ನಾವು ರಸ್ತೆ ರೋಕ ಸಂಚಲನ ಮಾಡಿದಾಗ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳು ಬಂದು 15 ದಿವಸ ಕೆಲಸ ಮಾಡ್ತೀವಿ ಎಂಬಕ್ಕಂಥ ಒಂದು ಮಾತು ವಿಶ್ವಾಸ ಕೊಟ್ಟಿದ್ದಾರೆ. ಈಗ 15 ಮುಗಿದು 1 ತಿಂಗಳಾಯ್ತು ಸರಿ, ಆದರೂ ಕೂಡ ಕಾಮಗಾರಿ ಮಾಡಿಲ್ಲ. ಅದ್ರ ಸಂಬಂಧ ಇವತ್ತು ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ನಿರಂತರವಾಗಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಬೇಕಂತೇಳಿ ನಾವು ಈಗ ಧರಣಿ ಕುಂತಿದ್ದೆವು ಬ್ರಿಡ್ಜ್ ಹತ್ರ, ಕೋಟಾ ಸೇತು ಬ್ರಿಡ್ಜ್ ಹತ್ರ. ಅದಕ್ಕೆ ಈಗ ಸಂಬಂಧಪಟ್ಟ ಎಡಬಲಿಗಳಾದ ಶಿವಪ್ರಸಾದ್ ಬ್ರಾದರ್ ಆಮೇಲೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕ ಜೈಗಳು ಬಂದು ನಮಗೆ ಏನಂದ್ರೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವೇನು 1 ವಾರದಲ್ಲಿ ಕೆಲಸ ಕಾಮಗಾರಿ ಚಾಲು ಮಾಡ್ತೇವೆ, ಮತ್ತು ಏನಂದ್ರೆ 3 ದಿನಗಳಲ್ಲಿ ನಾವೇನು ವೆಹಿಕಲ್ಸ್ ಸಣ್ಣ ಪುಟ್ಟ ವೆಹಿಕಲ್ ಕಾರುಗಳನ್ನು ಓಡಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಈಗ ನಮ್ಮ ಬೆಂಬಲಕ್ಕೆ ಸೂಚಿಸಿರುವಂಥ ನಮ್ಮ ಎಮ್ ಎಲ್ ಸಿಗಳಾದ ವಿಧಾನ ಪರಿಷತ್ ಸದಸ್ಯರ ಬೀದರ್ ಎಮ್ ಎಲ್ ಸಿ ಸರ್ ವಿಜಯ್ ಸಿಂಗ್ ಸರ್ ಅವರು ಕೂಡ ಬೆಂಬಲ ಸೂಚಿಸಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಜಿಲ್ಲಾಧಿಕಾರಿಗಳಲ್ಲಿ ಫೋನ್ ಮುಖಾಂತರ ದೂರವಾಣಿ ಮುಖಾಂತರ ಮಾತಾಡಿದ್ದಾರೆ. ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ 1 ವಾರದಲ್ಲಿ ಕ್ರಮ ಮಾಡ್ತೇವೆ, ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು. ಆಗಸ್ಟ್ ತಿಂಗಳಲ್ಲಿ 14 ಮತ್ತು 12 ದಿವಸದ ಅವರಾದಿಂದ ಬೀದರವರಿಗೆ ಪಾದಯಾತ್ರೆ ಮಾಡಿ ಮನವಿ ಪತ್ರ ಸಲ್ಲಿಸ್ತಾರೆ. ಆದರೂ ಕೂಡ ಇಲ್ಲಿವರೆಗೆ ಕಳೆದ 4 ತಿಂಗಳಿಂದ ಜಿಲ್ಲಾಡಳಿತ ಆಗಲಿ, ಇಲ್ಲಿಂದ ಜನಪ್ರತಿನಿಧಿಗಳು ಮತ್ತು ಈ ಭಾಗದ ಶಾಸಕರು ಮತ್ತು ಮಂತ್ರಿಗಳು ಮತ್ತು ಜಿಲ್ಲೆ ಉಸ್ತುವಾರಿ ಮಂತ್ರಿ ಕೂಡ ಅವರೇ ಎದುರು ಕೂಡ ಅನ್ಕೊಳ್ಳೋಣ. ಅವರು ಇದೇ ರಸ್ತೆಯಲ್ಲಿ ಅಡ್ಡಾಡಿಕೊಡೋರು, ಆ ರಸ್ತೆಗೆ ಮತ್ತು ಈ ಬ್ರಿಡ್ಜ್ಗೆ ರಿಪೇರಿ ಮಾಡೋಕ್ಕೆ ನಿಷ್ಕಾಳಜಿ ತೋರಿಸಿ ಇವತ್ತು ಇಲ್ಲಿನ ಜನರಿಗೆ, ಅವರ ತಾಲೂಕು ಜನರಿಗೆ ಮತ್ತು ಬೀದರ್ ಜನ ಅಡ್ಡಾಡೋಕೆ ಭಾಳ ತೊಂದರೆ ಕೊಡೋಕ್ಕೆ ಅವರೇ ಕಾರಣ ಆಗಿ ಇವತ್ತು
स्थिति बरबेकादरे संबंधपट्ट एमएलए शासक संसदरु अदक्के अवरे होणे। ट्रस्ट अध्यक्षर शशिकांत मोदी अवर बीदनगर कैद सोष्ठी मतना बीदर जिले श्री सिद्धेश्वर ट्रस्ट अड़ी आपनगर संस्थे वतिया जनवरी 7 रू बीदनगर पापने समीपद श्री स्वामी समर्थ कल्याण मंटप बसव तत्व सिद्धांत 108 जोड़ी उचित सामूहिक विवाह नडसलु निर्धारित इस सदर्भली बीदर जिले भालकिय हिरेमठद पूज्य श्री गुरुबसव पट्टदेवर मतना सामूहिक उचित विवाह समारंभ मदेमिक बंधु मर्याद होब की मनोभवने जनते तम मन तुगुबर नोड़ इन साली आस्ति माराटी अद्धूरिया मदेमिक संस्कृति समाज तुगु एंब उद्देश शशिकांत मोदी तम मदे निमित्त 108 जन उचित मदे मास्व कार्य मादरियादू मठ मान्यू कार्य शशिकांत मोदी परिवार श्लाघनीय बसवण्णन आशे निजवा मोदी कुटुंब आदि सभिकर सहकार अत्यगत बीदर हिरीय पत्रकर्त समाज सेवकर शिवनंद गुंदिगे भालकि तालूकिन मोर्बी ग्राम भालकिया बसवकल्याण रस्ते बरुत्तदे मोर्बी ग्राम आध्यात्मिक क्षेत्रवागिदे इल्ली पूज्य श्री महादेवप्प शरणर सम्मुखदल्लि धार्मिक सामाजिक कार्यगळु नडेदिवे ईगलू नडेयुत्तिवे एंदरु शशिकांत मोदी कुटुंबद वतियिंद 2010 र जनवरी 7 रंदु बीदर्न शिवनगरदल्लिरुव श्री स्वामी समर्थ कल्याण मंटपदल्लि नडेयलिरुव उचित सामूहिक विवाहदल्लि आसक्त वधुवररु ई अवकाशवन्नु सदुपयोग पडेदुकोळ्ळबेकेंदु मनवि माडिकोंडरु ट्रस्ट्न अध्यक्षरद शशिकांत मोदी अवरु मातनाडुत्ता श्री सिद्धेश्वर ट्रस्ट् अडियल्लि नडेसलागुत्तिरुव अपनगर संस्थे वतियर जनवरी 7 रू नम मदे निमित्त बीदनगर स्वामी विवेकानंद रामकृष्ण आश्रम समीपद श्री स्वामी समर्थ कल्याण मंटप बसव तत्व आधार मेले 101 जोड़ी मदवे उचित निर्धारित उचित सामूहिक विवाह बीदर जिले विविध मठाधीशर दिव्य सानिध्यदल्लि नडेयलिदेंदरु नम संस्थेयु अपनगर संस्थे हलवु रचनात्मक कार्य बे हलवर अनाथ निर्गतिक मकलू स्वयं खर्च पालने पोषण उचित शिक्षण प्रसाद निलय आरंभिसि अवर सेवे माडुत्ता बरुत्तदे हिंदे नम्म तंदेयवरु हलवारु कार्यगळन्नु उचितवागि माडुत्तिद्दरु तंदेयवर आशीर्वाद प्रेरणे इंदु नमगे इंतह सामाजिक कार्यगळन्नु माडलु स्फूर्ति निडिदेंदरु श्री सिद्धेश्वर ट्रस्ट कार्यदर्शिगळ श्रीमति नीलाक्षि शशिकांत मोदी अवरु मातनाडुत्ता भगवंतन कृपेयिंद नम्म मगळ मदुवे निमित्त ई उचित सामूहिक विवाह नम्म संस्थे वतियिंद माडलागुत्तदे ई उचित सामूहिक विवाहद प्रमुख उद्देशवेनेंदरे इंदु कोरोना वैरस् निमित्त जनते तुंबा संदिग्ध परिस्थितियल्लिद्दारे साल माडि तम्म मक्कळ मदुवे माडुव स्थितियल्लि बड जनते इल्ल अदरिंद बड जनर सेवे माडुव उद्देशदिंद 2021 र जनवरी 7 रंदु नम्म मगळ मदुवे दिनदिंद 108 जोडिगळ उचित सामूहिक विवाह माडलु निर्धार माडलागिदे ಆದುದರಿಂದ ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು ಮದುವೆಯಲ್ಲಿ ಬಡವರು ಮಾಡುವ ದುಷ್ಟ ವೆಚ್ಚಕ್ಕೆ ಕಡಿವಾಣ ಹಾಕಬಹುದು ಒಂದಷ್ಟು ಬಡವಧುವರರಿಗೆ ಸಹಕಾರಿಯಾಗಲೆಂದು ಸರಳ ವಿವಾಹ ಸಮಾರಂಭ ನಡೆಸಲಾಗುತ್ತದೆ ಒಟ್ಟು 108 ಜೋಡಿ ಅಥವಾ ಅದಕ್ಕಿಂತ ಜಾಸ್ತಿ ಬಂದರೂ ಅಂತಹ ವಧುವರರಿಗೆ ಮದುವೆ ಮಾಡಿಸಲಾಗುತ್ತದೆ ವಧುವಿಗೆ ಚಿನ್ನದ ಮಾಂಗಲ್ಯ ಬೆಳ್ಳಿ ಕಾಲುಂಗರ ಸೀರೆ ರವಿಕೆ ನೀಡುತ್ತವೆ ವರವನಿಗೆ ಪಂಚೆ ಶರ್ಟ್ ಪ್ಯಾಂಟ್ ಟವಲ್ ಹೂವಿನ ಹಾರ ಮತ್ತು ಭಾಸಿಂಗಗಳನ್ನು ಉಚಿತವಾಗಿ ನಮ್ಮ ಸಂಸ್ಥೆ ವತಿಯಿಂದ ನೀಡಲಾಗುವುದು ಈ ಉಚಿತ ಮದುವೆ ಸಮಾರಂಭದಲ್ಲಿ ಯಾವುದೇ ಕಾರಣಕ್ಕೂ ಎರಡನೇ ವಿವಾಹಕ್ಕೆ ಅವಕಾಶ ಇರುವುದಿಲ್ಲ ಉಚಿತವಾಗಿ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡ ವಧುವರರಿಗೆ ವಿವಾಹದ ನಂತರವೂ ಆ ಜೋಡಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ನೌಕರಿ ಅಥವಾ ವ್ಯಾಪಾರಕ್ಕಾಗಿ ಸಹಕರಿಸಲಾಗುವುದು ಎಂದರು ಆಸಕ್ತ ವಧುವರರು ಮನವಿ ಸಲ್ಲಿಸಲು ನವೆಂಬರ್ 29ನೇ ಕೊನೆ ದಿನವಾಗಿದೆ ಅಂದು ಸಾಯಂಕಾಲದವರೆಗೆ ಅರ್ಜಿಗಳನ್ನು ಸಲ್ಲಿಸತಕ್ಕದ್ದು ಅರ್ಜಿ ಸಲ್ಲಿಸುವವರು ಬೀದರ್ನಗರದ ಎಲ್ಐಸಿ ಆಫೀಸ್ ಮತ್ತು ರೈಲ್ವೆ ನಿಲ್ದಾಣದ ಹಿಂದುಗಡೆ ಇರುವ ಮೋದಿ ಮೆಡಿಕಲ್ ಸ್ಟೋರ್ ಈ ವಿಳಾಸಕ್ಕಾಗಿ ಅರ್ಜಿ ತಂದು ತಲುಪಿಸಬೇಕು ಅಥವಾ 9443651 9143082730 9035100710 ಮೊಬೈಲ್ ಗೆ ಸಂಖ್ಯೆಗೆ ಸಂಪರ್ಕಿಸಬೇಕು ಎಂದು ವಿನಂತಿಸಿಕೊಳ್ಳಲಾಗಿದೆ ವಧುವರರು ಪಾಲಕರ ಒಪ್ಪಿಗೆ ಪತ್ರ ಮತ್ತು ಪಾಲಕರ ಆಧಾರ್ ಕಾರ್ಡ್ ಜನನ ದಾಖಲೆ ಪ್ರಮಾಣ ಪತ್ರ ಹಾಗೂ ಶಾಲಾ ದಾಖಲಾತಿ ಪ್ರಮಾಣ ಪತ್ರ ಪಾಸ್ಪೋರ್ಟ್ ಅಳತೆಯ 4 ಭಾವಚಿತ್ರಗಳು ರೇಷನ್ ಕಾರ್ಡ್ ಚುನಾವಣಾ ಗುರುತಿನ ಚೀಟಿ ವಧುವರರ ಆಧಾರ್ ಕಾರ್ಡ್ ವಾಸ್ತವ್ಯ ಪ್ರಮಾಣ ಪತ್ರ ಕೋರ್ಟ್ ಆಫ್ ಡಿವಿಟ್ ಈ ದಾಖಲೆಗಳನ್ನು ತಪ್ಪದೆ ಸಲ್ಲಿಸಬೇಕು ಇಲ್ಲದಿದ್ದಲ್ಲಿ ಅಂತ ಜೋಡಿಗಳಿಗೆ ಮದುವೆ ಮಾಡಿಸಲು ಆಗುವುದಿಲ್ಲ ಸಾರ್ವಜನಿಕರು ಉಚಿತ ಸಾಮೂಹಿಕ ವಿವಾಹದ ಹೆಚ್ಚಿನ ಸಂಖ್ಯೆಯಲ್ಲಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ ಈ ಪತ್ರಿಕೆಗೋಷ್ಠಿಯಲ್ಲಿ ಬೀದರ್ನಗರದ ಕರ್ನಾಟಕ ಕಾಲೇಜಿನ ಪ್ರಚಾರಕರಾದ ಡಾಕ್ಟರ್ ಜಗನ್ನಾಥ್ ಹೆಬ್ಬಳೆ ಹಾಗೂ ಸಿದ್ದೇಶ್ವರ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀಮತಿ ನೀಲಾಕ್ಷಿ ಮೋದಿ ರಾಷ್ಟ್ರೀಯ ಬಸವ ದಳದ ಬೀದರ್ ದಕ್ಷಿಣ ಉಸ್ತುವಾರಿಗಳಾದ ಮಹಾಲಿಂಗ ಸ್ವಾಮಿ ಚಟ್ನಾಳ್ ಅವರು ಸೇರಿ ಮೊದಲಾದವರಿದ್ದರು ದುಂದು ವೆಚ್ಚಗಳು ಬಹಳಷ್ಟು ಆಗತಕ್ಕಂತದ್ದು ನಾವೆಲ್ಲ ನೋಡ್ತಾ ಇದ್ದೀವಿ ಬಹುತೇಕ ಎಷ್ಟೋ ಜನ
ಅವರು ಅಷ್ಟು ಚಲೋ ಮಾಡ್ಯಾರ ಅಂತ ನಾ ಮಾಡಬೇಕು ನಾ ಮಾಡಬೇಕು ಅಂತ ಒಂದು ರೀತಿ ಕಾಂಪಿಟೇಷನ್ ಆರಂಭ ಆಗ್ಯದ. ಆದ್ರೆ ಅದರಲ್ಲಿ ಹೊಲ ಮಾರಾಟ ಮಾಡ್ಕೋತಾರ, ಎಷ್ಟೋ ಸಾಲ ಮಾಡ್ಕೋತಾರ, ಏನೇನೋ ಮಾಡ್ಕೊಳ್ಳತ್ತಾರ. ಆದರೂ ಇವೆಲ್ಲಕ್ಕೂ ಒಂದು ಬಸವಣ್ಣವ್ರ ಸಿದ್ಧಾಂತ, ಬಸವಣ್ಣವ್ರ ತತ್ವವನ್ನು ಆದರ್ಶ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಲಿಕ್ಕೆ ಮುಂಚೂಣಿ ಆಗಿದವರು ನಮ್ಮ ಮೋದಿ ದಂಪತಿಗಳು. ಇವರ ಕಾರ್ಯವನ್ನು ನಿಜಕ್ಕೂ ಎಲ್ಲರೂ, ಇದು ಎಲ್ಲರಿಗೆ ಪ್ರೇರಣೆ. ಯಾಕಂದರೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ವ್ಯಕ್ತಿ ಕಲ್ಯಾಣ, ಸಮಾಜ ಕಲ್ಯಾಣ, ರಾಷ್ಟ್ರ ಕಲ್ಯಾಣವನ್ನು ಬಸವಣ್ಣವರು ಆ ರೀತಿ ನಿರ್ಮಾಣ ಮಾಡಿದ್ರು. ಅವೇ ಆದರ್ಶಗಳನ್ನು ನಾವು ಅಳವಡಿಸ್ಕೊಳ್ತಕ್ಕಂಥದ್ದು ಆದ್ಯ ಕರ್ತವ್ಯವಿದೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ನಾವೆಲ್ಲ ಮರೆತು ಯಾವ್ಯಾವೋ ರೂಪಕ್ಕೆ ಹೋಗ್ತಾ ಇದ್ದೀವಿ. ಅದನ್ನು ಮತ್ತೆ ಬಸವಣ್ಣವ್ರ ಸಿದ್ಧಾಂತ, ಬಸವಣ್ಣವ್ರ ತತ್ವವನ್ನು ನಾನು ಒಬ್ಬನೇ ಅಳವಡಿಸ್ಕೊಳ್ಳೋದಲ್ಲ, ಉಳಿದವ್ರಿಗೆ ಕೂಡ ಅದೊಂದು ಪ್ರೇರಣೆ ಆಗಲಿ ಅನ್ನೋ ಸಲುವಾಗಿ ಮೋದಿ ಮನೆತನದವರು ಹಾಗೂ ಗುಂದಿಗೆ ಮನೆತನದವರು ಎರಡೂ ಮನೆತನಗಳು ಒಂದು ಆಗ್ತಕ್ಕಂಥ ಸುಸಂದರ್ಭದಲ್ಲಿ ಕೇವಲ ನನ್ನ ಮಕ್ಕಳದಷ್ಟೇ ಅಲ್ಲ, ಸಮಾಜವೇ ನನ್ನ ಮಕ್ಕಳು ಅನ್ನುವ ದಿಶೆಯಲ್ಲಿ ಈ ಒಂದು ಕಲ್ಯಾಣ ಮಹೋತ್ಸವ ಉಚಿತವಾಗಿ ಏರ್ಪಡಿಸಿದ್ದು ನಿಜಕ್ಕೂ ಇದು ಆದರ್ಶ ಅನುಕರಣೀಯ ಆಗಿರ್ತಕ್ಕಂಥದ್ದು. ಈ ಕಲ್ಯಾಣ ಮಹೋತ್ಸವಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಸದುಪಯೋಗ ಮಾಡಿಕೊಳ್ಳ್ರಿ. ಏನದ ಅಂತಂದ್ರೆ ಇದಕ್ಕೊಂದು ಎಲ್ಲರೂ ತಾವು ಎಲ್ಲ ಪತ್ರಕರ್ತರು ಬಾಂಧವರು ಇದಕ್ಕೊಂದು ಸಹಕಾರ ಮಾಡಿ ಹೆಚ್ಚು ಜನರು ಬಡವರು ಬಡ ಜನರು ಏನದ ಇದ್ರದ್ದೊಂದು ಏನದ ಬೆನಿಫಿಟ್ ಲಾಭ ಸದುಪಯೋಗ ತೊಕ್ಕೊಳ್ಳಿ ಅಂತ ಅನ್ನೋದು ನಮ್ದು ಇಚ್ಛೆ ಅದ. ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿ ಇಷ್ಟೆಲ್ಲ ನಮ್ಮದು ನಮ್ಮ ಇದು ಮಾಡಿದಕ್ಕೆ ನಮಗೊಂದು ಇದೊಂದು ಏನದ ಅಂದ್ರೆ ತಮ್ಮದಿಂದ ಏನದ ಅಂತಂದ್ರೆ ನಮಗೊಂದು ಹೆಚ್ಚಿಗೆ ಅನುಕೂಲ ಆಗಲಿ ಪ್ರಚಾರ ಮುಖಾಂತರ ಹೆಚ್ಚಿಗೆ ಜನರು ಬರಲಿ ಅಂತ ಅನ್ನೋದು ಉದ್ದೇಶ ನಮ್ಮದು. ಅದಕ್ಕೆ ತಾವು ತಮಗೆಲ್ಲ ಏನದ ಅಂದ್ರೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಏನದ ಮನವಿ ಮಾಡಿಕೊಳ್ಳುತ್ತಾ ತಾವು ಎಲ್ಲರೂ ಏನದ ಇದರಾಗಿ ಏನದ ಅಂತಂದ್ರೆ ಇನ್ವಾಲ್ವ್ ಆಗಬೇಕು. ನಾನು 2012ನಲ್ಲಿ ಸಿದ್ದೇಶ್ವರ ಟ್ರಸ್ಟ್ ಅಡಿಯಲ್ಲಿ ಅಪ್ನಗರ್ ಅಂಥೇಳಿ ಒಂದು ಬಡ ಮಕ್ಕಳ ಶಿಕ್ಷಣ ಉಚಿತ ಪ್ರಸಾದ ನಿಲಯವನ್ನು ಶುರು ಮಾಡಿದ್ದೆ. ಈಗ ಅದು ಇಲ್ಲಿ ಕಂಟಿನ್ಯೂ ನಡೀತಾ ಇದೆ. ಯಾ ಡಿಸ್ಟಿಕ್ನಲ್ಲೇ ಆಗಲಿ ಎಲ್ಲೇ ಆಗಲಿ ಯಾವುದು ಬಡ ಮಕ್ಕಳು ಓದ್ಲಿಕ್ಕೆ ಇದ್ದರು ಅದು ತಂದು ಬಿಡ್ಬೋದು, ಓದಿಸೋದು ಇರೋದು ಎಲ್ಲ ಮಾಡಿ ಮತ್ತು ಮುಂದೆ ಬೇಕಾದ್ರೂ ಅವರಿಗೆ ಜಾಬ್ದು ಏನು ಯಾವುದೋ ಒಂದು ಕಂಪ್ಲೀಟ್ ಅಪ್ಡೇಟ್ ಮಾಡೋದು ನಮ್ದು ಗುರಿ ಹೊಂದೋದು ಅಪ್ನಗರ ಇದರಲ್ಲಿ. ಸೊ ಅದರ ಅಡಿಯಲ್ಲಿನೇ ಈ ಕರೋನಾ ಪಿರಿಯಡ್ನಾಗ ಎಲ್ಲ ಭಾಳ ಬಡತನ ಬಂದದ. ನನ್ನ ಮಗಳು ಮದುವೆ ಇದು ಮಾಡ್ತಾ ಇದ್ದೀನಿ ಜನವರಿ 7ಕ್ಕೆ. ಮತ್ತು ಈ ಮದುವೆಗೆ ಏನೇನು ಹತ್ತದ, ಮಾಂಗಲ್ಯ, ಕಾಲುಂಗುರ, ಡ್ರೆಸ್ಸು, ವಧುವರಿಗೆ ಡ್ರೆಸ್ಸು, ಏನು ಒಟ್ಟು ಒಂದು ಮದುವೆಗೆ ಏನು ಸಾಮಾನು ಹತ್ತದ ಅಷ್ಟೆಲ್ಲ ನಮ್ಮ ಸಂಸ್ಥೆ ವತಿಯಿಂದ ಉಚಿತವಾಗಿ ಕೊಡ್ತೀವಿ. ಈಗ ಇದ್ದಿದ್ದವರಿಗೆ ಇರ್ಲಕ್ಕ ಇದ್ದಿದ್ದ ಜಾಬ್ಸ್ ಎಲ್ಲ ಇಲ್ಲ, ನಮ್ಮ ಮದುವೆ ಮಾಡ್ಕೊಂಡು ಹೆಂಗೆ ಮಾಡಬೇಕು ಅಂಬಂಗೆ ಒಂದು ಕ್ವಶನ್ ಬಂದದ. ಸೊ ನಮ್ಮ ಬರ್ತಕ್ಕಂಥ ವಧುವರರಿಗೆ ನಾನು ನೌಕರಿ ಆಗಲಿ ಅಥವಾ ಪೆಟ್ಟಿ ಬಿಸ್ನೆಸ್ ಆಗಲಿ ಅದಕ್ಕೆ ಅವ್ರಿಗೆ ಏನು ಬೇಕಾದರೂ ಅದಕ್ಕೆ ಸಹಕಾರ ಮಾಡುತ್ತೆ ನಮ್ಮ ಸಂಸ್ಥೆ ವತಿಯಿಂದ ಮಾಡ್ತೀವಿ. ಸುಮಾರು 17 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ದೇಶ ಸೇವೆ ಸಲ್ಲಿಸಿ ತಾಯ್ನಾಡಿಗೆ ಬಂದ ನಿವೃತ್ತ ಸೈನಿಕ ನರಸಿಂಹ ಚೌಡಕರ್ ಅವರಿಗೆ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ ವತಿಯಿಂದ ಬೀದರ್ ನಗರದ ಭಗತ್ ಸಿಂಗ್ ವೃತ್ತದಲ್ಲಿ ಹೃದಯ ಸ್ಪರ್ಶಿ ಸ್ವಾಗತಿಸಿಕೊಂಡು ಅದ್ಧೂರಿಯಾಗಿ ಸನ್ಮಾನ ಮಾಡಲಾಯಿತು. ಭಗತ್ ಸಿಂಗ್ ಯೂತ್ ಬ್ರಿಗೇಡ್ದಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಸೈನಿಕ ಬೀದರ್ ಜಿಲ್ಲೆಯ ಹೆಮ್ಮೆಯ ಸುಪುತ್ರ ನರಸಿಂಹ ಚೌಡಕರ್ ಅವರು, ನಾನು ಸುಮಾರು 17 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದೇನೆ. ನಾನು ಅಸ್ಸಾಂ, ಅರುಣಾಚಲ, ಮಿಜೋರಾಂ, ಪಂಜಾಬ್, ಉತ್ತರಾಖಂಡ ಸೇರಿದಂತೆ ಇತರ ಕಡೆಗಳಲ್ಲಿ ಸೇವೆ ಸಲ್ಲಿಸಿದ್ದೇನೆ ಎಂದರು. ದೇಶದ ಯುವಕರು ದುಶ್ಚಟಗಳ ದಾಸರಾಗದೆ ದೇಶ ಸೇವೆಗಾಗಿ ಮುಂದೆ ಬರಬೇಕು. ದೇಶ ಸೇವೆ ಮಾಡಿದರೆ ತಾಯಿ ಸೇವೆ ಮಾಡಿದಷ್ಟು ಪುಣ್ಯ ಸಿಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಅಧ್ಯಕ್ಷರಾದ ಜಸ್ಪ್ರೀತ್ ಸಿಂಗ್ ಮೌಂಟಿ, ಕಾರ್ಯಾಧ್ಯಕ್ಷರದ ಅಜಯ್ ಉಪಾಧ್ಯಾಯ, ರೋಷನ್ ಮಲ್ಕಪ್ರೆ, ನವೀನ್ ಗಣೇಶ್ ಸಿ, ಆಕಾಶ್, ದಿನೇಶ್, ವಿಶಾಲ್ ನಾಯಕ್ ಸೇರಿದಂತೆ ಭಗತ್ ಸಿಂಗ್ ಯೂತ್ ಬ್ರಿಗೇಡ್ನ ಅನೇಕ ಕಾರ್ಯಕರ್ತರು ಇದ್ದರು. ಮಾತರಂ.
ಅಂಬೇಡ್ಕರ್ ಅವರಿಗೆ. है मैंने सर्विस के दौरान मेरा 17 साल इंडियन आर्मी में सर्विस दिया है मैंने। मेरे सर्विस में मैंने असम, अरुणाचल और जे एन के, पंजाब और उत्तराखंड सभी में मैंने सर्विस किया है। मैं बिदर का ही रहने वाला हूँ, यहीं पे पैदाइश हुई है मेरी, यहीं पे मैंने स्कूल पढ़ा है। और मेरा आप सभी लोगों से अनुरोध है, आप भी थोड़ा अच्छे से इंडियन आर्मी में सपोर्ट कीजिए। ದೀಪಾವಳಿ ಹಬ್ಬದಲ್ಲಿ ನವೆಂಬರ್ 10ರಿಂದ 17ರವರೆಗೆ ಪಟಾಕಿ ಮಾರಾಟ ಮಾಡಲು ಅವಕಾಶ ನೀಡುವಂತೆ ಆಗ್ರಹಿಸಿ ಬೀದರ್ ಜಿಲ್ಲೆಯ ಪಟಾಕಿ ವ್ಯಾಪಾರಿಗಳು ಬೀದರ್ ನಗರದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಿ ಬೀದರ್ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಟಾಕಿ ಮಾರಾಟಗಾರ ವ್ಯಾಪಾರಿ ಪ್ರಭುಶೆಟ್ಟಿ ಬೀದರ್ ಅವರು ಮಾತನಾಡುತ್ತಾ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಸಿಡಿಸುವುದು ನಿಷೇಧ ಮಾಡಿರುವುದನ್ನು ಹಿಂಪಡೆಯಬೇಕು, ಏಕೆಂದರೆ ಪಟಾಕಿ ಮಾರಾಟಗಾರರು ವರ್ಷಕ್ಕೊಮ್ಮೆ ಬರುವ ದೀಪಾವಳಿ ಹಬ್ಬದಲ್ಲಿ ಮಾತ್ರ ಪಟಾಕಿ ಮಾರಾಟ ಮಾಡುವ ಮೂಲಕ ಅಲ್ಪ ಸ್ವಲ್ಪ ಆದಾಯ ಪಡೆಯುತ್ತೇವೆ ಎಂದರು. ಈಗಾಗಲೇ ಪಟಾಕಿ ಮಾರಾಟ ಮಾಡುವ ವ್ಯಾಪಾರಿಗಳು ದೀಪಾವಳಿ ಹಬ್ಬದ ಅಂಗವಾಗಿ ಜಿಎಸ್ಟಿ ತುಂಬಿ ಲಕ್ಷಾಂತರ ರೂಪಾಯಿಗಳ ಪಟಾಕಿಗಳ ದಾಸ್ತನು ನೇರ ರಾಜ್ಯವಾದ ತಮಿಳುನಾಡಿನಿಂದ ಖರೀದಿಸಿ ತಂದಿದ್ದಾರೆ. ವ್ಯಾಪಾರಿಗಳು ಕೈಯಲ್ಲಿದ್ದ ಬಂಡವಾಳ ಪಟಾಕಿ ಖರೀದಿಯಲ್ಲಿ ಹಾಕಿ ಈಗ ಕಂಗಲಾಗಿದ್ದಾರೆ. ವ್ಯಾಪಾರಿಗಳು ಹಾಕಿದ ಬಂಡವಾಳ ವಾಪಸ್ಸು ಬರಬೇಕಾದರೆ ತಂದಿರುವ ಲಕ್ಷಾಂತರ ರೂಪಾಯಿಗಳ ಪಟಾಕಿ ಮಾರಾಟ ಮಾಡಲೇಬೇಕು. ಆದರೆ ಮುಖ್ಯಮಂತ್ರಿಗಳ ಏಕಾಏಕಿ ಪಟಾಕಿ ನಿಷೇಧ ನಿರ್ಧಾರದಿಂದ ಬೀದರ್ ಜಿಲ್ಲೆಯ ಪಟಾಕಿ ಮಾರಾಟಗಾರರು ಪರೇಶನಾಗಿದ್ದೇವೆ ಎಂದರು. ಇನ್ನೋರ್ವ ಪಟಾಕಿ ವ್ಯಾಪಾರಿ ಅಬ್ದುಲ್ ಸಮಿ ಬೀದರ್ ಅವರು ಮಾತನಾಡುತ್ತಾ ವಿಶ್ವದಂತ ತಲ್ಲಣ ಸೃಷ್ಟಿಸಿರುವ ಕೋವಿಡ್-19 ಕೊರೋನಾ ವೈರಸ್ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಮಾರ್ಚ್ 23ರಿಂದ ಲಾಕ್ಡೌನ್ ಜಾರಿ ಮಾಡಿದ ಕಾರಣ ಯಾವುದೇ ಮದುವೆ, ಮುಂಜೆ, ಜಾತ್ರೆ ಹಾಗೂ ಸಭೆ ಸಮಾರಂಭಗಳು ನಡೆದಿಲ್ಲ. ಹೀಗಾಗಿ ಲಾಕ್ಡೌನ್ನಲ್ಲಿ ಯಾವುದೇ ಕಾರ್ಯಕ್ರಮಗಳು ಇಲ್ಲದೆ ಮೊದಲೇ ಪರೇಶನಾಗಿರುವ ಪಟಾಕಿ ಮಾರಾಟಗಾರರು ದೀಪಾವಳಿ ಹಬ್ಬದಲ್ಲಿ ಮಾರಾಟ ಮಾಡಲು ತಂದಿರುವ ಲಕ್ಷಾಂತರ ರೂಪಾಯಿಗಳು ಬಂಡವಾಳ ಹಾಕಿದ್ದಾರೆ. ಕೈಯಲ್ಲಿದ್ದ ಹಣದಿಂದ ಪಟಾಕಿ ಖರೀದಿಸುವ ಮೂಲಕ ಸಮಸ್ಯೆಯಲ್ಲಿರುವ ಬೀದರ್ ಜಿಲ್ಲೆಯ ವ್ಯಾಪಾರಿಗಳಿಗೆ ನವೆಂಬರ್ 10ರಿಂದ 17ರವರೆಗೆ ಬೀದರ್ ನಗರದಲ್ಲಿ ಪಟಾಕಿ ಮಾರಾಟ ಮಾಡಲು ಅವಕಾಶ ನೀಡಬೇಕೆಂದು ಕೋರಿದರು. ಹಲವು ವರ್ಷಗಳಿಂದ ಪಟಾಕಿ ಮಾರಾಟದ ಮೂಲಕವೇ ಉಪಜೀವನ ನಡೆಸುತ್ತಿರುವ ವ್ಯಾಪಾರಿಗಳಿಗೆ ಮುಖ್ಯಮಂತ್ರಿಗಳ ಪಟಾಕಿ ನಿಷೇಧ ನಿರ್ಧಾರದಿಂದ ಪಟಾಕಿ ಮಾರಾಟಗಾರರಿಗೆ ದೊಡ್ಡ ಪ್ರಮಾಣದ ಹೊಡೆತ ಬಿದ್ದಿದೆ. ಬೀದರ್ ಜಿಲ್ಲೆ ಮಹಾರಾಷ್ಟ್ರ, ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳ ಗಡಿಯಲ್ಲಿದ್ದು ಬೀದರ್ ಜಿಲ್ಲೆಯ ಗಡಿ ರಾಜ್ಯಗಳಾದ ಮಹಾರಾಷ್ಟ್ರ ಮತ್ತು ತೆಲಂಗಾಣ ಮಾದರಿಯಲ್ಲಿ ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಮಾರಾಟ ಮಾಡಲು ಅವಕಾಶ ನೀಡಬೇಕೆಂದು ಕಳಕಳಿಯ ಮನವಿ ಮಾಡಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲೆ ಹಾಗೂ ಬೀದರ್ ನಗರದ ಪಟಾಕಿ ವ್ಯಾಪಾರಿಗಳಿದ್ದರು.
ಎಲ್ಲಾ ಪಟಾಕಿ ವ್ಯಾಪಾರಿಗಳಿದ್ದೀವಿ. ನಾವು ಒಂದು ತಿಂಗಳ ಮೊದಲು ಅಪ್ಲಿಕೇಶನ್ ಹಾಕಿದ್ದೀವಿ. 28 ತಾರೀಕು DC ಸಾಹೇಬ್ರಿಗೆ ಭೇಟಿಯಾಗಿದ್ದೀವಿ. ಆಯ್ತಪ್ಪ ನೀವು ಬನ್ನಿ 3 ತಾರೀಕಿಗೆ ಕೊಡ್ತೀವಿ ಅಂತ ಹೇಳಿದರು. ಮತ್ತು ಅದಾದಮೇಲೆ ತರಾತುರಿಯಲ್ಲಿ ಸರ್ಕಾರ ಈ ಥರ ನಿರ್ಧಾರ ತೊಗೊಂಡದ, ನಮಗೆ ಭಾಳ ಲಾಸ್ ಆಗ್ತದೆ. ನಾವು ಮೂರು ಹಿಂದಕ್ಕೆ ನಮ್ಮ ಮುತ್ಯ, ನಮ್ಮ ಅಪ್ಪ, ನಮ್ಮ ಅಜ್ಜ ಎಲ್ಲ ಇದೇ ಕೆಲಸ ಮಾಡ್ಕೋತ ಬಂದಾರ, ನಾವು ಇದ್ರ ಮೇಲೆ ಡಿಪೆಂಡ್ ಇದ್ದೇವು. ಇದು ಹಿಂಗೆ ನಿರ್ಧಾರದಿಂದ ನಮಗೆ ಭಾಳ ಲಾಸ್ ಆಗ್ತದೆ. ಮತ್ತು ಲಾಕ್ಡೌನ್ದಾಗ ಮೊದಲೇ ಪರೇಷಾನ್ ಇದ್ದೀವಿ. ನಮ್ದು ಯಾವ ಸಭೆ ಸಮಾರಂಭ ಮದುವೆ ಯಾವುದಕ್ಕೂ ಒಂದು ಪೈಸದ ಏನೂ ನಾವು ಬಿಸ್ನೆಸ್ಸೇ ಮಾಡಿಲ್ಲ. ಮೊದಲೇ ಲಾಸ್ನಾಗ ಇದ್ದೀವಿ. ಈಗೆಲ್ಲ ಸಾಲ ಅದು ಇದು ಮಾಡಿ ನಾವೀಗ ಅಂಗಡಿ ಹಾಕೋಕ್ಕೆಲ್ಲ ರೆಡಿ ಮಾಡಿದ್ದೀವಿ, ಸ್ಟಾಲ್ ಹಾಕ್ಬೇಕಂತೇಳಿ ರೆಡಿ ಇದ್ದಿದ್ದೀವಿ. ಇಲ್ಲಿ ನಿರ್ಧಾರ ಮಾಡ್ಯಾರ, ನಮ್ಗೆ ಭಾಳ ಲಾಸ್ ಆಗ್ಲತ್ತು. ಸರ್ಕಾರಲಿಂದ ನಾವು ಒಂದು ಮೆಮೊರಾಂಡಮ್ ADC ಸಾಹೇಬ್ರಿಗೆ ಭೇಟಿಯಾಗಿದ್ದೀವಿ, ಕೊಟ್ಟಿದ್ದೀವಿ. ಮುಂದೆ ಏನು ಕ್ರಮ ತೊಗೋತಾರ, ಒಂದು 5 ಸಲುವಾಗಿ ಕೊಟ್ಟರು ನಾವು ಏನಾದರೂ ಒಂದು ಅರ್ಧ ಖಾಲಿ ಮಾಡಿಬಿಡ್ತೀವಿ. ನಮ್ಗೆ ನಾವು ಏನಾರ ಉಳಿತೀವಿ, ಇಲ್ಲ ಅಂದ್ರೆ ನಮ್ಗೆ ಭಾಳ ಲಾಸ್ ಆಗ್ತದೆ. ಈ ಪಹಲೆ ತು 6 ಮಹಿನೆ 8 ಮಹಿನೆ ಸರ್ ಈ ಲಾಕ್ಡೌನ್ ಮೇ ಹಮ್ ಕಾರೋಬಾರ ಪೂರ ಬಂದ್ ಹೈ ಹಮಾರಾ. ಅಭಿ ದೀಪಾವಳಿಗೆ ಲೀ ಬೋಲ್ ಕೆ ಥೋಡಾ ಬಹುತ್ ಯೇ ಕಿಯೇ ಥೆ ಸರ್, ಹಮ್ ಬಿಲ್ವೆ ಬಿಲ್ ಕೆ ಸಾಥ್ ಮಾಲ್ ಮಂಗಾ ಕೆ ರಖೆ. ಅಭಿ DC ಸಾಹಬ್ ಸೆ ಇಸ್ಸೆ ಪಹಲೆ ಭಿ ಮುಲಾಕಾತ್ ಹುಯಿ ಥಿ ತೋ ಪರ್ಮಿಷನ್ ಕೆ ಲೀ ಬೋಲೆ ಥೆ ಹಮ್ಕೋ. ಇಸ್ಲೀ ಹಮ್ ಪೊಲೀಸ್ ಕಾ ಔರ್ ಜಗಹ ಕಾ ಫೈರ್ ಕಾ NOC ಕೆ ಲೀ ಹಮ್ ಪೂರಾ ಫಿರ್ ರಹೆ ಥೆ, ವೋ ಕಾಮ್ ನಹೀ ಹುವಾ ಅಭಿ ತಕ್ ಕೆ. ಅಭಿ ಫಿರ್ ಯೇ ಗೌರ್ಮೆಂಟ್ ಕಾ ಆರ್ಡರ್ ಆ ಗಯಾ ಕೆ ಮತ್ ಡಾಲೋ, ಮತ್ ಬೇಚ್ನಾ ಪಟಾಕೆ ಬೋಲ್ ಕೆ ಆಯಾ. ಇಸ್ಲೀ ಹಮ್ ಸರ್ಕಾರ ಸೆ ರಿಕ್ವೆಸ್ಟ್ ಕರ್ ರಹೆ ಥೆ ಕಿ ಕುಛ್ ತೋ ಭಿ ಹಮ್ಕೋ ಬಹುತ್ ಹಮಾರಾ ಪೂರಾ ಫ್ಯಾಮಿಲಿ ಇಸ್ಕೆ ಊಪರ್ ಯೇ ಹೈ, ಕೋಯಿ ದೂಸರಾ ಹಮಾರಾ ಕಾರೋಬಾರ ನಹೀ ಹೈ. ಇಸ್ಲೀ 4 ದಿನ ಕಾ ಭಿ ಹಮ್ಕೋ ಪರ್ಮಿಷನ್ ದಿಯೆ ತೋ ಜಿತ್ನಾ ಹೋ ಸಕ್ತಾ ಹಮ್ ಅಪ್ನಿ ಸೇಫ್ಟಿ ಸೆ ಬೇಚ್ ಕೆ ಬಿಲ್ಕುಲ್ ಇಸ್ಸೆ ಕರ್ಕೆ ಹಮ್ ಯೇ ಕರೆಂಗೆ ಬೋಲ್ ಕೆ ರಿಕ್ವೆಸ್ಟ್ ಕರ್ನೆ ಕೆ ಲಿಯೆ DC ಸಾಹಬ್ ಕೆ ಪಾಸ್ ಆಯೇ ಹುಯೇ ಹೈ ಹಮ್ಕೋ. ಆಪ್ ಮಾಲ್ ಲಾಯ್ ಕೆ ಸಬ್ ಬಾಹರ್ ಜೀ ಹೋ ಲಾಯ್ ಸಾಹಬ್, ಶಿವಕಾಶಿ ಸೆ ಮಾಲ್ ಆತಾ ಸಬ್, ಬಿಲ್ವೆ ಬಿಲ್ ಆತಾ ಹೈ ಊಪರ್ 18% GST ಭರ್ ಕೆ ಲಾಯೇ 18% GST ಆತಾ ಉಸ್ಕಾ ಟ್ರಾನ್ಸ್ಪೋರ್ಟೇಶನ್ ಇಂಟ್ರೆಸ್ಟ್ ಕಿ ಬಾತ್ ನಹೀ ಮಗರ್ ಸಬ್ ಲೋಗ್ ಪರೇಷಾನ್ ಹೈ ಸಬ್. ಇಸ್ಲೀ ಹಮ್ ಗೌರ್ಮೆಂಟ್ ಸೆ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ BRB ಗ್ರಾಮ ಪಂಚಾಯತ್ನಲ್ಲಿ BRB ಗ್ರಾಮದಲ್ಲಿ 3 ರಸ್ತೆ ಕಾಮಗಾರಿಗಳು ಕೈಗೊಂಡಿದ್ದು ಈ 3 ರಸ್ತೆಗಳು ಅಪೂರ್ಣವಿದ್ದು ಪೂರ್ಣಗೊಂಡಿವೆ ಎಂದು PDO ಕಂಪ್ಯೂಟರ್ ಆಪರೇಟರ್ ಸೇರಿದಂತೆ ಇತರರು ಸೇರಿಕೊಂಡು ಪಂಚಾಯತ್ ಅಭಿವೃದ್ಧಿ ಹಣಗಳು ಮಾಡಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ ಮನವಿ ಪತ್ರದಲ್ಲಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಜು ಕುಮಾರ್ ಗಣಪತ್ರಾವ್ ಬಿರಾದರ್ BRB ಅವರು ಮಾತನಾಡುತ್ತಾ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ BRB ಗ್ರಾಮ ಪಂಚಾಯತ್ ವತಿಯಿಂದ BRB ಗ್ರಾಮದಲ್ಲಿ 3 ರಸ್ತೆ ಕಾಮಗಾರಿಗಳು ಕೈಗೊಂಡಿದ್ದು 3 ಪೈಕಿ 1 ರಸ್ತೆ 2 ಬದಿಯಲ್ಲಿ ಚರಂಡಿ ನಿರ್ಮಾಣ ಮಾಡಿದರೆ ಇನ್ನೊಂದು ರಸ್ತೆಯಲ್ಲಿ ಒಂದೇ ಬದಿಯಲ್ಲಿ ಚರಂಡಿ ನಿರ್ಮಾಣ ಮಾಡಿದ್ದಾರೆ, ಮತ್ತೊಂದು ರಸ್ತೆಯಲ್ಲಿ ಚರಂಡಿ ನಿರ್ಮಾಣವೇ ಮಾಡಿಲ್ಲ. ಅಲ್ಲದೆ ಈ 3 ರಸ್ತೆಗಳು ಅಪೂರ್ಣವಿದ್ದು ಪೂರ್ಣಗೊಂಡಿವೆ ಎಂದು PDO ಕಂಪ್ಯೂಟರ್ ಆಪರೇಟರ್ ಸೇರಿದಂತೆ ಇತರರು ಹಣಗಳು ಮಾಡಿರುವ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದರು. ಈಶ್ವರ್ ಗುರುನಾಥ್ ಮಡಿವಾಳ BRB ಅವರು ಮಾತನಾಡುತ್ತಾ BRB ಗ್ರಾಮ ಪಂಚಾಯತ್ ವತಿಯಿಂದ ಸೂರ್ಯಕಾಂತ್ ಹೊಲದಿಂದ ಪ್ರಭು ಸಿಂಗೆಯವರ ಹೊಲದವರೆಗೆ ರಸ್ತೆಯ ಒಂದು ಕಡೆ JCBಯಿಂದ ಮಣ್ಣು ತೆಗೆದು ರೋಡಿನ ಮೇಲೆ ಹಾಕಿದ್ದಾರೆ. ಈ ಕಾಮಗಾರಿ ಪೂರ್ಣಗೊಂಡಿಲ್ಲ, ಆದರೂ ಬಿಲ್ ಪಾಸ್ ಮಾಡಿಕೊಳ್ಳಲಾಗಿದೆ ಎಂದರು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ರೈತ ಸಂಘದ ಉಪಾಧ್ಯಕ್ಷರಾದ ಭವರ್ ರಾವ್ ನೆಲವಡೆ ಅವರು ಮಾತನಾಡುತ್ತಾ ಬೀರಿ ಗ್ರಾಮ ಪಂಚಾಯತ್ ವತಿಯಿಂದ BRB ಗ್ರಾಮದಲ್ಲಿ 3 ಕಡೆ ರಸ್ತೆ ನಿರ್ಮಾಣ ಮಾಡದೆ ಅವ್ಯವಹಾರದ ಬಗ್ಗೆ ತನಿಖೆ ಮಾಡಬೇಕು, NMR ಮಾಡಿ ಹಣ ಲೂಟಿ ಮಾಡಿರುವ PDO ಹಾಗೂ ಇತರ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದರು. ಈ ಸಂಬಂಧ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು, ಬೀದರ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಬೀದರ್ ಜಿಲ್ಲಾಧಿಕಾರಿಗಳಿಗೆ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ BRB ಗ್ರಾಮಸ್ಥರು ಪ್ರತ್ಯೇಕವಾಗಿ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ನಮ್ಮ ಊರಾಗ ಡೊನ್ಗೋಪುರ ರಸ್ತೆ 3 ಪರ್ಮಿಷನ್ ರೋಡ್ ಆಗ್ಯಾವ್ರಿ, ಸೆಕ್ಷನ್ ಆಗಿ ಇಕ್ಯಾರ. ಅದರೊಳಗಿಂದು 1 ಪರ್ಮಿಷನ್ ರೋಡಿಗೆ 2 ಸೈಡ್ ಡ್ರೇನ್ ಹೊಡೆದಾರ, ಮತ್ತು JCBದಿಂದ ಹೊಡೆದಾರ್ರಿ ಅವರು. ಮತ್ತು 2 ಡ್ರೇನೇ ಹೊಡೆದಿಲ್ಲ, ಒಟ್ಟು ವರ್ಕೇ ಮಾಡಿಲ್ಲ. ಇರ್ಬಿ ಪೂರಾ MS ಮಾಡ್ಕೊಂಡಾರ, ಲೇಬರ್ ಪೇಮೆಂಟ್ ಪೂರಾ 3 ಭೀ ಲೇಬರ್ ಪೇಮೆಂಟ್ ಮಾಡ್ಕೊಂಡಾರ. ಅದ್ರ ಸಲ್ಯಾಕ ನಾವು ತಾಲೂಕಾ ಪಂಚಾಯತ್ ಒಂದು ಕೊಟ್ಟಿದ್ದೆವು, ಮತ್ತು ಜಿಲ್ಲಾ ಪಂಚಾಯತ್ ಒಂದು ಅರ್ಜಿ ಕೊಡತ್ತಿದ್ದೆವು, ಮತ್ತು DC ಸಾಬ್ರಿಗೆ ಭೀ ಒಂದು ಮನೆಯ ಪತ್ರ ಕೊಡ್ಲಾಕ್ ಬಂದಿದ್ದೇವೆ ರೀ. ಇದ್ರ ಬಗ್ಗೆ ತಾವು ಎಲ್ಲ ಬಂದು ಕಸಿ ಇನ್ಕ್ವೈರಿ ಮಾಡಬೇಕು, ಸ್ಪಾಟ್ ಮೇಲೆ ಬಂದು ನೋಡ್ರಿ, ಕೆಲಸ ಆಗಿಲ್ಲ ನೋಡಿ ಕಸಿ ಅವ್ರ ಮೇಲೆ ಎಲ್ಲ ಆ್ಯಕ್ಷನ್ ತೊಗೋಬೇಕು ರೀ. ಇದು ಎಲ್ಲ PDO ಮತ್ತು JEದು ಮತ್ತು ಕಂಪ್ಯೂಟರ್ ಆಪ್ರೇಟರ್ದು ಇವರೆಲ್ಲ ಮಿಲಿ ಭಗತ್ ಅದ, ಅವರು ಎಲ್ಲ ಮಿಲಿ ಭಗತ್ ಮಾಡ್ಕಸಿ ಬೋಗಸ್ ದಂಧೆ ಮಾಡ್ಕಸಿ ಬಿಲ್ ಎಪ್ಸರ್ ರಸ್ತೆ
ಉದ್ಯೋಗ ಖಾತ್ರಿನಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಎರಡು ಸೈಡ್ ಒಂದು ಫಾರ್ಮಿಸಿಯನ್ ಮನೋಹರ್ ಹೊಲದಿಂದ ಸಂಜು ಗೊರಡೆ ಹೊಲೆ ತಕ್ಕ ಎರಡು ಡ್ರೈನ್ ಕೆದರೆಡ್ ಜೆ ಸಿ ಪಿ ದಿಂದು ಸೈಡ್ ಅಷ್ಟೇ ಮಾಡಿಬಿಟ್ಟಾರೆ. ಇನ್ನು ಸೂರ್ಯಕಾಂತ್ ಜೈ ಹೊಲದಿಂದ ಸಿಂಗೆ ಪರ್ಬು ಹೊಲವರೆಗೆ ಒಂದು ಸೈಡ್ ಡ್ರೈನ್ ಕೆದರ್ಯಾರ, ದೂಸರೆ ಡ್ರೈನ್ ಕೆದರಿಲ್ಲ. ಅದ್ರ ಪೇಮೆಂಟ್ ಲೇಬರ್ ಪೇಮೆಂಟ್ ಎತ್ಕೊಂಡಾರ. ಇನ್ನೊಂದು ಫಾರ್ಮಿಸಿಯನ್ ಎನ್ ಎಮ್ ಆರ್ ಮೂರು ಎನ್ ಎಮ್ ಆರ್ ತೆಗೆದ್ರ ಟೋಟಲ್ ಮೂರಾಗ ಎರಡು ಒಂದು ಕಂಪ್ ಅದ್ರಾಗೆ ಡ್ರೈನ್ ಎರಡು ಒಂದು ಕಂಪ್ಲೀಟ್ ಮಾಡ್ಯಾರ, ಒಂದು ಅರ್ಧ ಹಾಗೆ ಉಳಿದು ಬಿಟ್ಟಾರ. ನೆಕ್ಸ್ಟ್ ಜುಮ್ಮಾ ಖಾನ್ ಹೊಲದಿಂದ ಶ್ರೀರಾಮ್ ಕೊನ್ನಳೆ ಹೊಲವರೆಗೂ ಅದೇ ಟೋಟಲ್, ಅದು ಕೈ ಹಚ್ಚಿಲ್ಲ. ಪೇಮೆಂಟ್ ಲೇಬರ್ ಪೇಮೆಂಟು ಎಮ್ ಎಸ್ ಮಾಡಿ ಎತ್ಕೊಂಡಿದ್ದಾರೆ. ನಮ್ಮ ಬೀರಿ ಬೀಟು ಡೊಣಗಾಪುರ ರಸ್ತೆ ಕಾಮಗಾರಿಗೆ ಮೂರು ಹಂತದಲ್ಲಿ ಇಟ್ಟಿದ್ದಾರೆ. ಒಂದು ಹಂತದಾಗ ಎರಡು ಸೈಡ್ ಡ್ರೈನ್ ಹೊಡೆದಾರ, ಮಣ್ಣು ಹಾಕ್ಯಾರ, ಬಿಸಿದಿಂದು ಮತ್ತು ರಸ್ತೆ ಕೆಟ್ಟು ಹೋಗ್ಯದ. ಎರಡನೇ ಬಿಟ್ಟದಾಗ ಒಂದು ಸೈಡ್ ಹೊಡೆದಾರ, ಬಿಟ್ಟು ಬಿಟ್ಟಾರ. ಮೂರನೇ ಬಿಟ್ಟಿಗೆ ಟಚ್ ಮಾಡಿಲ್ಲ. ದಯವಿಟ್ಟು ಶೀಘ್ರದಲ್ಲಿ ಈ ಕಾಮಗಾರಿ ಪರಿಶೀಲನೆ ಮಾಡಿ ತಪ್ಪಿಸರಿಗೆ ಆಕ್ಷನ್ ತಗೋಬೇಕಂತ ನಮ್ಮದು ಮನವಿ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎಬಿವಿಪಿ ಬೀದರ್ ಶಾಖೆ ವತಿಯಿಂದ ರಿಪಬ್ಲಿಕ್ ಸುದ್ದಿವಾಹಿನಿ ಪ್ರಧಾನ ಸಂಪಾದಕರಾದ ಅರ್ನಬ್ ಗೋಸ್ವಾಮಿ ಅವರ ಬಂಧನ ಪ್ರಕರಣವನ್ನು ಖಂಡಿಸಿ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಿ ಬೀದರ್ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಗೃಹ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಮಹಾರಾಷ್ಟ್ರದ ಪೊಲೀಸರು ರಿಪಬ್ಲಿಕ್ ಟಿವಿ ಮಾಧ್ಯಮದ ಪ್ರಧಾನ ಸಂಪಾದಕ ಅರ್ನಬ್ ಗೋಸ್ವಾಮಿ ಅವರನ್ನು ಬಂಧನ ಮಾಡಿರುವುದನ್ನು ಎಬಿವಿಪಿ ಉಗ್ರವಾಗಿ ಖಂಡಿಸುತ್ತದೆ. ಈ ಸಂದರ್ಭದಲ್ಲಿ ಎಬಿವಿಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ರೇವಣ್ ಸಿದ್ದಜಾಡರೆ ತುರ್ತು ಪರಿಸ್ಥಿತಿಯ ದಿನಗಳಲ್ಲಿ ಮೌಲಿಕ ಸ್ವಾತಂತ್ರ್ಯದ ಮೇಲೆ ದಾಳಿ ಮಾಡಿರುವ ಹಾಗಿದೆ, ದುರ್ಭಾವನೆಯಿಂದ ಮತ್ತು ಕಾನೂನು ಬಾಹಿರವಾಗಿ ಬಂಧಿಸಿರುವುದು ಇಡೀ ದೇಶದ ಪತ್ರಿಕಾ ಮಾಧ್ಯಮಕ್ಕೆ ಆಘಾತವಾಗಿದೆ ಎಂದರು. ಮಹಾರಾಷ್ಟ್ರ ಸರ್ಕಾರದ ಈ ಕೃತ್ಯ ಪತ್ರಿಕಾ ಮಾಧ್ಯಮದ ಸ್ವಾತಂತ್ರ್ಯವನ್ನು ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಮುಗಿಸುವ ಷಡ್ಯಂತ್ರವಾಗಿದೆ. ಅರ್ನಬ್ ಗೋಸ್ವಾಮಿ ವಾಲ್ಘರ್ನಲ್ಲಿ ಸಾಧುಗಳ ಹತ್ಯೆ ನಡೆದಿರುವ ಬಗ್ಗೆ ಮತ್ತು ಮಹಾರಾಷ್ಟ್ರದಲ್ಲಿ ನಡೆಯುತ್ತಿರುವ ಅನೇಕ ಕಾನೂನು ಬಾಹಿರ ಕೃತ್ಯಗಳ ಕುರಿತಾಗಿ ರಾಜ್ಯ ಸರ್ಕಾರಕ್ಕೆ ಕನ್ನಡಿ ತೋರಿಸಿದ್ದೀರಿ. ಈ ಎಲ್ಲ ಘಟನೆಗಳನ್ನು ವರದಿ ಮಾಡಿರುವುದು ಷಡ್ಯಂತ್ರವಾಗಿದೆ ಎಂದರು. ಅದು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿನ ಭಯಾನಕರಳ ದಿನಗಳನ್ನು ನೆನಪಿಸಿಕೊಡುತ್ತದೆ ಎಂದರು. ಅರ್ನಬ್ ಗೋಸ್ವಾಮಿ ಅವರ ಬಂಧನವು ಮಹಾರಾಷ್ಟ್ರದಲ್ಲಿ ಮೌಲಿಕ ಸ್ವಾತಂತ್ರ್ಯದ ಮೇಲಿನ ದೌರ್ಜನ್ಯ ಮತ್ತು ರಾಜ್ಯ ಸರ್ಕಾರದ ಪ್ರಜಾಪ್ರಭುತ್ವದ ವಿರೋಧಿ ಮುಖಡವಾಡ ಬಯಲಿಗೆ ಬರುತ್ತದೆ. ಅರ್ನಬ್ ಗೋಸ್ವಾಮಿ ಅವರನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕು ಹಾಗೂ ಮಹಾರಾಷ್ಟ್ರ ಸರ್ಕಾರದ ಪ್ರಜಾಪ್ರಭುತ್ವ ವಿರೋಧಿ ಕೃತ್ಯಗಳನ್ನು ನಿಲ್ಲಿಸುವಂತೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸಿದೆ. ಈ ಸಂದರ್ಭದಲ್ಲಿ ಎಬಿವಿಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ರೇವಣ್ ಸಿದ್ದಜಾಡರೆ, ನಗರ ಕಾರ್ಯದರ್ಶಿ ವಿಕಾಸ್ ಚೋರಮಲ್ಲೆ, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಅಮರ್ ಸುಲ್ತಾನ್ಪುರೆ, ಉಪಾಧ್ಯಕ್ಷರ ಅನಿಲ್ ಚೌಧರಿ, ನಾಗೇಶ್ ಬಿರದಾರ್, ಅರವಿಂದ್ ಸುಂದಳ್ಕರ್, ಸಂಜು ಜೀರ್ಗೆ, ಸಾಯಿ ಮುಲ್ಗೆ, ರವಿ ಕುಡಿಗೆ, ವಿಶಲ್ ಅತಿವಾಳ್, ಬಾಲಾಜಿ ಪಾಟೀಲ್, ಶರಣು ಬಿರದಾರ್, ಉಮೇಶ್ ತೆಲಂಗ, ಮಲ್ಶೆಟ್ಟಿ, ಅನಿಲ್ ಮಲ್ಕಪುರೆ, ಪ್ರಥಮ ಮೈಲೂರ್, ಸುನಿಲ್ ಉಪೆ, ರಮೇಶ್ ಮಿರ್ಜಪುರೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಇವತ್ತು ಸಂವಿಧಾನಬದ್ಧವಾಗಿ ಬಂದಿರತಕ್ಕಂಥ ಮೂಲಭೂತ ಹಕ್ಕಾದ ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಕಿತ್ಕೊಳ್ತಾ ಇದೆ. ಇವತ್ತೆಲ್ಲ ಪ್ರಾಮಾಣಿಕವಾದ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲ ಒಂದು ಕಡೆ ಭಯದ ವಾತಾವರಣ ಶುರುವಾಗಿದೆ. ಯಾವ ರೀತಿ ಎಮರ್ಜೆನ್ಸಿ ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಯಾವ ರೀತಿ ಅಂದಿನ ಸರ್ಕಾರ ಒಂದು ಮಾಧ್ಯಮವನ್ನು ತನ್ನ ಹಿಡಿತಕ್ಕೆ ತಗೊಂಡುಕೊಂಡಿತ್ತು, ಅದೇ ರೀತಿ ಇವತ್ತು ಮಹಾರಾಷ್ಟ್ರ ಸರ್ಕಾರದ ಬಾಳಿಕೆ ಮಾಡ್ತಾ ಇದೆ. ಎಲ್ಲ ಒಂದು ಕಡೆ ಮಾಧ್ಯಮವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದ್ರೊಂದಿಗೆ ಮಾಧ್ಯಮ ಸ್ವಾತಂತ್ರ್ಯವನ್ನು ಕಿತ್ಕೊಳ್ತಾ ಇದೆ. ಇವತ್ತು ಮಾಧ್ಯಮ ಮಿತ್ರರಿಗೆಲ್ಲ ಒಂದು ಕಡೆ ಜೀವದ ಭಯದ ವಾತಾವರಣ ಇವತ್ತು ಮಹಾರಾಷ್ಟ್ರದಲ್ಲಿ ನಿರ್ಮಾಣವಾಗಿದೆ. ಹಾಗಾಗಿ ಇವತ್ತು ಮಾನ್ಯ ಕೇಂದ್ರ ಸರ್ಕಾರ ಇವರ ಮಧ್ಯಸ್ಥಿಕೆ ವಹಿಸಬೇಕು, ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಹಾಗೂ ಮಾನ್ಯ ಕೇಂದ್ರ ಗೃಹ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಏನು ಈ ಒಂದು ನಿಷ್ಠಾವಂತ ಪತ್ರಕರ್ತರಿಗೆ ಇವತ್ತೆಲ್ಲ ಒಂದು ಕಡೆ ಸಮಾಜದಲ್ಲಿ ಬೆಲೆ ಇಲ್ಲದಂತಾಗಿದೆ. ವಿಶೇಷವಾಗಿ ಮಹಾರಾಷ್ಟ್ರ ಸರ್ಕಾರ ತುಂಬ ದಬ್ಬಳಕೆ ಮಾಡ್ತಾ ಇದೆ. ಹಾಗಾಗಿ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಅರ್ನಬ್ ಗೋಸ್ವಾಮಿಯನ್ನು ಬಿಡುಗಡೆ ಮಾಡಬೇಕು, ಜೊತೆಗೆ ಎಲ್ಲ ಒಂದು ಪತ್ರಿಕಾ ಮಾಧ್ಯಮದವರಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕಂತೇಳಿ ಇವತ್ತು ಮಾನ್ಯ ಕೇಂದ್ರ ಗೃಹ ಸಚಿವರಿಗೆ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದಾವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಇವತ್ತು ಏನಾದರೂ ಇಡೀ ದೇಶದಂತ ಮಾಡ್ತಾ ಇದ್ದಾವೆ, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಬೃಹತ್ ಪ್ರತಿಭಟನೆ ಮಾಡ್ತೇವೆ. ಅದನ್ನು ಮಹಾರಾಷ್ಟ್ರ ಸರ್ಕಾರ ಎಚ್ಚೆತ್ಕೊಳ್ಬೇಕು, ತಕ್ಷಣ ತನ್ನ ತಪ್ಪನ್ನು ಅರ್ಪಕೊಂಡು ಅರ್ನಬ್ ಗೋಸ್ವಾಮಿಯನ್ನು ಬಿಡುಗಡೆ ಮಾಡೋದ್ರೊಂದಿಗೆ ಪತ್ರಿಕಾ ಮಾಧ್ಯಮದವರಿಗೆ ಸೂಕ್ತ ಭದ್ರತೆ ಒದಗಿ ಕೊಡಬೇಕಂತೇಳಿ ಇವತ್ತು ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತಾ ಇದೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.